ಪ್ರಿಯತಮೆ, ಹಾಗಾದರೆ ಈ ದಿನ ಯುದ್ಧದಲ್ಲಿ ನನಗೋಸ್ಕರ ಸ್ವಲ್ಪ ಓದಿಕ್ಕಿಸುವುದಿಲ್ಲ ಪ್ರಿಯತಮ, ಅಳುವುದಿಲ್ಲ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿ ಈ ಭೂಮಿಗೆ ಬಿದ್ದರು ನಾನು ನನ್ನ ಕೈಯಾರ ಈ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲೇ ಅರ್ಪಿಸುವೆನು. ಉತ್ತರೆಯು ವೀರಸತಿ, ಪತಿ ಆಜ್ಞೆಗಳಿಗೆ ದೇವರಾಜ್ಞೆಯಂತೆ. ಹಾಗಾದರೆ ನಿನಗೆ ಯಾವ ಗೌರವವೂ ಇಲ್ಲವೋ? ಪ್ರಿಯತಮ, ನಿನ್ನ ಆಜ್ಞೆಯಂತೆ ನೀನು ಹಾಕಿದ ಈ ಪ್ರೇಮದ ವಿಜಯ ಮಾಲೆಯಿಂದ ರಣರಂಗದಲ್ಲಿ ಬೆಳಗುವನು. ನನಗಿನ್ನೂ ಅಪಜಯವಿಲ್ಲ. ಕುಮಾರ, ಕುರುಕ್ಷೇತ್ರದ ಧರ್ಮ ಯುದ್ಧದಲ್ಲಿ ನಿನ್ನಂಥ ಕ್ಷತ್ರಿಯ ವೀರನಿಗೆ ತ್ರಿಕಾಲದಲ್ಲಿಯೂ ಅಪಜಯವಿಲ್ಲವೋ ಕಂದ? ತಾಯಿ, ನಿನ್ನ ಆಶೀರ್ವಾದವು ಸರ್ವದಾ ನನ್ನನ್ನು ರಕ್ಷಿಸಲಿ. ಕುಮಾರ, ಈ ದಿನ ದ್ರೋಣರ ಚಕ್ರ ವ್ಯೂಹವನ್ನು ಭೇದಿಸುವುದಾಗಿ ಪ್ರತಿಜ್ಞೆಯನ್ನು ಮಾಡಿರುವಂತೆ ನಿಜವೇ ಕಂದ? ಹೌದು ತಂದೆ. ತಾಯಿ, ಈ ದಿನ ಸುಭದ್ರೆಯು ವೀರ ಮಾತೆ ಎಂಬುದನ್ನು ಈ ಜಗತ್ತಿಗೆ ತಿಳಿಸುವೆನು. ಈ ನನ್ನ ಅತಮ ಸಾಹಸದಿಂದ ಆಚಾರ್ಯ ದ್ರೋಣನು ಸ್ತಂಭಿತನಾಗುವನು. ನನ್ನನ್ನು ಹರಸು ತಾಯಿ. ಪಾಂಡುನಂದರರ ಆಶೀರ್ವಾದ, ಶ್ರೀಕೃಷ್ಣ ಪರಮಾತ್ಮರ ಮಹಿಮೆ, ನಿನ್ನ ತಂದೆಯ ಶೌರ್ಯ, ಉತ್ತರೆಯ ಸೌಭಾಗ್ಯ ನಿನ್ನನ್ನು ಎಡಬಿಡದೆ ರಕ್ಷಿಸಲಿ ಕಂದ. ಅನುಗ್ರಹಿತನಾದನು. ಇನ್ನು ಅನುಗ್ರಹವನ್ನು ಕೊಡು ತಾಯಿ. ನಿನ್ನ ಆಶೀರ್ವಾದ ಮಹಿಮೆಯಿಂದ ದ್ರೋಣನ ಚಕ್ರವ್ಯೂಹವನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸುವೆನು. ನನ್ನನ್ನು ಹರಸು ತಾಯಿ. ಉತ್ತರ, ನಗುತ್ತಾ ನನ್ನನ್ನು ಬೀಳ್ಕೊಡು. ತಾಯಿ, ನೋವೇನೆಂಬುದು ತಿಳಿಯದಿ ನಿನ್ನನ್ನು ಮುದ್ದು ಮಲ್ಲಿಗೆಯನ್ನು ನಿಮ್ಮ ಕೈಯಲ್ಲಿಡುವೆನು. ಈ ದಿನ ದುರ್ಬಲ ಸಂದೇಶದಿಂದ ಅದು ಸುಡದಿರಲಿ. ಅಥವಾ ಈ ಒಂದು ಯುದ್ಧದಲ್ಲಿ ನಾನೊಂದು ವೇಳೆ ಕುಮಾರ, ಅಭದ್ರವನ್ನು ನುಡಿಯಬೇಡ ಕುಮಾರ್. ರಣರಂಗವು ತಾಯಿ ಮಿಡಿಲಿನಂತೆ, ಶಸ್ತ್ರಾಸ್ತ್ರಗಳು ಒಡ ಹುಟ್ಟಿದ ಸಹೋದರರಂತೆ, ವಿಜಯವು ನೆಚ್ಚಿನ ನಂಟನಂತೆ. ಕೀರ್ತಿಶಾಲಿಯಾಗಿ ಬಾ ಕುಮಾರ. ಹೋಗಿ ಬರ್ಬೇಕಂತ. ಭೀಮಸೇನ, 10 ದಿನದ ಯುದ್ಧದ ತರುವಾಯಿ ದ್ರೋಣನು ಪರಾಜಿತನಾದನು. ಇನ್ನೇನು ನಮ್ಮ ವಿಜಯ ಸೂರ್ಯನು ಉದಯನಾದನೆಂದು ಭಾವಿಸಿದನು. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು ಸಹೋದರ. ಅಗ್ರಜ, ಮಹಾದಾರದಲ್ಲಿ ಸ್ವಯಂ ದ್ರೋಣನು ಧನುಧಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸಲು ಇಲ್ಲಾರಿಗೂ ಸಾಧ್ಯವಿಲ್ಲ. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹವನ್ನು ಭೇದಿಸುವ ಪದ್ಧತಿಯನ್ನು ತಿಳಿದಿದ್ದನು. ನಿನ್ನೆ ಕೃಷ್ಣಾರ್ಜುನರು ಇದ್ದ ಭೂಮಿಯಲ್ಲಿ ಮತ್ತೊಂದು ಪಾರ್ಶ್ವದಲ್ಲಿ ಸಂಸಪ್ತಕರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುವ ಸಂಭೋಗವೂ ಇಲ್ಲ. ಜಾಗೃತಿಯಿಂದ ಒಂದು ಉಪಾಯವನ್ನು ಚಿಂತಿಸಲೇಬೇಕು ಸಹೋದರ. ಇದಕ್ಕೆ ಉಪಾಯವನ್ನು ಏನಾದರೂ ಮಾಡಲೇಬೇಕು, ಇಲ್ಲದಿದ್ದರೆ ಪರಾಜಯವು ಖಂಡಿತ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯ ಜ್ಯೇಷ್ಠವಿದ. ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳದಂತೆ ನಾನಿಲ್ಲಿಗೆ ಬಂದಿದ್ದು. ಕುಮಾರ, ದೊಡ್ಡಪ್ಪ, ಕುಮಾರ, ಬಿಡ ಚಿಂತೆಯನ್ನು ತಡವು ಮಾಡದೆನಗೆ ಕೊಡುನಿ ಅಭಯ. ದೊಡ್ಡಪ್ಪ, ಬಿಡ ಚಿಂತೆಯನ್ನು ತಡವು ಮಾಡದೆನಗೆ ಕೊಡುನಿ ಅಭಯ. ದೊಡ್ಡಪ್ಪ, ಕುಮಾರ, ಬಿಡಿದ ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಶಿರಗಳನ್ನೀಗ ರಣದೊಳಗೆ ಕೆಣಗಿದರೆ ಕರುಳುಗಳಂ ಬಗೆದಿಡುವೆ. ಬಿಡಚಿಂತೆಯನ್ನು ತಡವು ಮಾಡದೆನಗೆ ಕೊಡನಿ ಅಭಯ. ದೊಡ್ಡಪ್ಪ, ಕುಮಾರ, ತಂದೆ ಪಾಟನ ದಯವೊಂದಿರಲಿ ಎಂದಿರೇಜನೆ ತಾನೇ ಬರಲಿ. ಕುಂದಲ ರಣದೊಳು ಯುದ್ಧವ ಗೈವೆ. ಚಿಂತೆಯನ್ನು ತಡವು ಮಾಡದೆನಗೆ ಕೊಡುನಿ ಅಭಯ. ಅರ್ಜುನ, ಕುಮಾರ, ದೊಡ್ಡಪ್ಪ, ದ್ರೋಣನ ಚಕ್ರವನ್ನು ಬೇಯಿಸುವ ಶಕ್ತಿಯೂ ನಮ್ಮಲ್ಲಿಲ್ಲ. ವ್ಯೂಹದಲ್ಲಿ ವೃಕ್ಷಧರಾದ ಕೌರವರ ಯೋಧರ ಬಾಣ ಪರಂಪರೆಗೆ ನಮ್ಮ ಸೈನ್ಯವು ಹತವಾಗುತ್ತಿರುವುದು ಕುಮಾರ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯ ಜ್ಯೇಷ್ಠ ಪಿತ. ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳದಂತೆ ನಾನಿಲ್ಲಿಗೆ ಬಂದಿದ್ದು. ಬಾಪು ಅಭಿಮಾನ್ಯು, ಬಾಪು ನಮ್ಮ ವಂಶದ ಗೌರವದ ಸ್ವರೂಪನು. ಸೈರಿಸು ಕೋಪವ ಪಾರ್ಥ ಕುಮಾರ. ಕುಮಾರ, ದೊಡ್ಡಪ್ಪ, ಸೈರಿಸು ಕೋಪವ
ಪಾರ್ಥ ಕುಮಾರ. ಎಂತೆಂತ ವೀರರು ನಿಮ್ಮ ತಂದೆಯವರು ಕುಮಾರ. ದೊಡ್ಡಪ್ಪ ಎಂತೆಂತ ವೀರರು ನಿಮ್ಮ ತಂದೆಯವರು, ಶೂರದಿ ಶೂರರು ನಿಮ್ಮ ತಂದೆಯವರು. ಶೂರದಿ ಶೂರರು ನಿಮ್ಮ ತಂದೆಯವರು, ಸೈರಿಸು ಕೋಪವ ಪಾರ್ಥ ಕುಮಾರ. ಕುಮಾರ ದೊಡ್ಡಪ್ಪ ದೊಡ್ಡಪ್ಪ ಕುಮಾರ ತಿಳಿಯದ ಬಾಲನ ಕಳುವುದೇಂತೋ ಕುಮಾರ. ದೊಡ್ಡಪ್ಪ ತಿಳಿಯದ ಬಾಲನ ಕಳುವುದೇಂತೋ, ರಣದಲ್ಲಿ ರಿಪುಗಳು ಏನ ದೈವರ ಕಾಣು. ಕುಮಾರ ದೊಡ್ಡಪ್ಪ ರಣದಲ್ಲಿ ರಿಪುಗಳು ಏನ ದೈವರ ಕಾಣು, ತಿಳಿಯದ ಬಾಲನ ಕಳುವುದೆಂತೋ. ಕುಮಾರ ದೊಡ್ಡಪ್ಪ ನಿನ್ನ ಉತ್ಸಾಹವನ್ನು ಅಭಿನಂದಿಸುವೆನು, ಆದರೆ ಈ ಕೆಲಸವು ನಿನ್ನಿಂದ ಸಾಧ್ಯವಿಲ್ಲ. ನಾವೆಲ್ಲರೂ ಜೀವಿಸಿದ್ದವು ಇಂತಹ ದುಸ್ಸಾಹಸವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಭಿಮತವೆನಿಸದು ಅಭಿಮನ್ಯು. ದೊಡ್ಡಪ್ಪ ನಾನು ಚಿಕ್ಕವನೆಂದು ಈ ರೀತಿಯಾಗಿ ಹೇಳುತ್ತಿರುವೆಯ? ನಿನ್ನ ಕಣ್ಣ ಮುಂದಿರುವ ಈ ಪಾರ್ಥಿವರ ಶರೀರವು ಚಿಕ್ಕದಾಗಿರಬಹುದು, ಅದರೊಳಗಿನ ಜೀವಜ್ಯೋತಿ ಮಾತ್ರ ಚಿಕ್ಕದಲ್ಲ. ಶಾಸ್ತ್ರ ತೇಜರ ಪ್ರಕಾಶದಿಂದ ಜಜ್ವರಿತಮಾನವಾಗಿ ಬೆಳಗುತ್ತಿರುವುದು, ಸಾಹಸದ ಪ್ರಭಾವ ಫಲಕದಿಂದ ಅದು ವಿಜೃಂಭಿಸುತ್ತಿರುವುದು. ಅದು ತಾ ಮಹಾನ್ ಪ್ರಕಾಶವನ್ನು ಬೀರಲು ಅವಕಾಶ ಮಾಡಿಕೊಡು. ನನ್ನನ್ನು ಮಗನನ್ನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಸುಭದ್ರೆಯಾದ ಸುಭದ್ರೆಯು ಆನಂದಾಶ್ರಗಳನ್ನೇ ಸುರಿಸಲಿ. ಯೋಗ್ಯಾನುಸಾರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ನಿಯಮ. ಮರಣಕ್ಕೆ ಅಂಜಿ ಶತ್ರು ಸಂಹಾರಕ್ಕಾಗಿದ್ದ ಈ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಂಡಿರುವುದಕ್ಕಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ವ್ಯೂಹವನ್ನು ಬೇರಿಸುವ ಉಪಾಯವನ್ನು ತಿಳಿದಿರುವನು. ಅದರ ಉಪಯೋಗವು ಈಗ ದೊರಕಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆಯೇ, ನನಗನುಮತಿಯನ್ನು ಕೊಡಿ. ಆಗ ತಿಳಿಯುವಿರಿ ಪಾರ್ಥನ ಮಗ ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂದು. ಅಗ್ರಜ, ಅಭಿಮಾನ್ಯನು ನಮ್ಮ ವಂಶದ ಗೌರವದ ಸ್ವರೂಪನು. ಅಭಿಮಾನ್ಯನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ರುದ್ರಾಜ್ಞೆಯ ಮೇಲೆ ಅನುಚಿತವಾಗಿರಲಿ. ನಾನು ಸೈನ್ಯವನ್ನು ತೆಗೆದುಕೊಂಡು ಅಭಿಮಾನಿಗೆ ಸಹಾಯಕನಾಗಿ ಹೊಂಟಿರುವೆನು. ನಾವೆಲ್ಲರೂ ಒಳಗಡೆ ನುಗ್ಗಿ ಅದನ್ನು ಭಿನ್ನ ಭಿನ್ನವಾಗಿ ಮಾಡಿಬಿಡೆವು. ಅನುಚಿತವಾಗಿ ಒದಗಿದ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಸೋದರ, ನಿನ್ನ ಇಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿಡುವೆನು. ಧನಂಜಯನ ಪ್ರಾಣ ಪದಕವು ಪುನಃ ಬಂದು ಆತನ ಕೈ ಸೇರಲಿ. ಅಭಿಮನ್ಯು, ವಿಜಯಶಾಲಿಯಾಗಿ ಹಿಂತಿರುಗು. ದ್ರೋಣನ ಚಕ್ರವು ನಿನ್ನ ಪಾಲಿಗೆ ಪುಷ್ಪವಾಗಲಿ, ನಿನಗೆ ಮಂಗಳವಾಗಲಿ. ಹೋಗಿ ಬಾ ಕುಮಾರ. ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರಲು ಭಯವೆಲ್ಲಿಯದು. ಜೈ ಪಾರ್ಥ ವೀರ ಸಮರ್ಥ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸಿ ನನ್ನೊಡನೆ ಯುದ್ಧ ಮಾಡಲು ಬಂದಿರುವ ಆ ಕ್ಷತ್ರಿಯ ಯೋರನೊಂದು ಬಾರಿ ತೋರಿಸಿದ ಪರಮಾತ್ಮ. ದುರ್ಯೋಧನನ ಹಿತಕಾಂಕ್ಷಿಯಿಂದ ತಮ್ಮ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧನೊಂದು ಬಾರಿ ತೋರಿಸು ಪರಮಾತ್ಮ. ಪರಮಾತ್ಮ ವಿಜಯ ವಿಜಯ ಜವದೊಳಿಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಪಾರ್ಥ, ವಿಜಯ ವಿಜಯ ಜವದೊಳಿಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ. ಪಾರ್ಥ,
ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ ಮಹಾರಥಿಗ ಬಲು ಪದಾತಿ ಪರಿವೃತ ಪರಮಾತ್ಮ ಮಹಾಬರ್ಕ ಬಲು ಪದಾತಿ ಪರಿವೃತ ಮಹಾಕ್ರಾರಿ ಪಟ ಸಮಕ್ರಾಂತ ವಿಜಯ ವಿಜಯ ಜವದೊಳಿಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ಪಾರ್ಥ ಪರಮಾತ್ಮ ಅಹಿತ ನಿಭಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮುದಿತ ಅಹಿತ ನಿಭಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮುದಿತ ತುಹಿನ ರೋಚಿ ಕುಲ ಮಹಾಬ್ದಿ ನಿಖಿಲ ಪರಮಾತ್ಮ ತುಹಿನ ರೋಚಿ ಕುಲ ಮಹಾಬ್ದಿ ನಿಖಿಲ ನೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ ವಿಜಯ ಜವದೊಳಿಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ನಿನ್ನ ಇಚ್ಛೆ ಅರ್ಜುನ. ನೋಡು, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಚಂಡಮಾರುತದಿಂದ ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಅಷ್ಟಾಶೋಭಿತ ರಥದಲ್ಲಿ ಕುಳಿತಿರುವರೆ ಕೌರವೇಶ್ವರನ 98 ಮಂದಿ ಸಹೋದರರು, ಅವರಲ್ಲಿ ಕೌರವೇಶ್ವರನ ಮಕ್ಕಳು ಸಹ ಇರುವರು. ಧನುರ್ಧಾರಿಯಾಗಿ ಅವರ ರಕ್ಷಣೆಗಾಗಿ ದ್ರೋಣನು ನಿಂತಿರುವನು. ಇತ್ತ ನೋಡು ಪಾರ್ಥ, ಅಷ್ಟಾಶೋಭಿತ ರಥದಲ್ಲಿ ಕುಳಿತಿರುವನೇ ಆ ಮಹಾಪುರುಷನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು. ಆಜ್ಞೆ ಮಾಧವ. ಭೀಷ್ಮಂ ಕುರು ಪಿತಾಮಹ, ಇದು ನಿಮಗೆ ವಂದಿಸುವನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸಿ. ಪರಮಾತ್ಮ, ಇಂದು ನನ್ನ ಜೀವನದಲ್ಲಿ ಎಂತಹ ಸುಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲೆನಾದರೆ ಇದೇನು ಅರ್ಜುನನ ಪತನವೇ ಅಥವಾ ಉತ್ಸಾಹವೇ? ಏಕೆ, ಏನಾಯಿತು? ವಿಚಲಿತನಾದೆಯಲ್ಲ ಪರಮಾತ್ಮ. ಪಾರ್ಥ, ಪರಮಾತ್ಮ. ಪಾರ್ಥ, ಸಮರದಿ ಸೆಣೆಸಾಡನ ಕೃಷ್ಣ, ಸಮರದಿ ಸೆಣೆಸಾಡನ ಕೃಷ್ಣ, ಸಮರದಿ ಸೆಣೆಸಾಡನ. ಪರಮಾತ್ಮ, ಗುರು ಬಾಂಧವರ ಶಿರಛೇದಿಸೇನ. ಪರಮಾತ್ಮ, ಗುರು ಬಾಂಧವರ ಶಿರಛೇದಿಸೇನ, ಗುರು ಬಾಂಧವರ ಶಿರಛೇದಿಸೇನ. ಪರಮಾತ್ಮ. ಪಾರ್ಥ, ಗುರು ಬಾಂಧವರ ಶಿರಛೇದಿಸೇನ, ಗುರು ಬಾಂಧವರ ಶಿರಛೇದಿಸೇನ. ಪಾರ್ಥ, ಪರಮಾತ್ಮ, ಗುರು ಬಾಂಧವರ ಶಿರಛೇದಿಸೇನ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಪರಮಾತ್ಮ. ಪಾರ್ಥ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಸಮರದಿ ಸೆಣೆಸಾಡೆನ ಕೃಷ್ಣ, ಸಮರದಿ ಸೆಣೆಸಾಡೆನ ಕೃಷ್ಣ, ಸಮರದಿ ಸೆಣೆಸಾಡೆನ. ಪರಮಾತ್ಮ. ಪಾರ್ಥ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿವೆ ಕೈ ಕಾಲು. ಪರಮಾತ್ಮ. ಪಾರ್ಥ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ
ಕಾಲು ಪರಮಾತ್ಮ. ಜಾರುತ್ತಿದೆ ಗಾಂಡೀವ ತೋರುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ ತೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವ ತೋಲುತ್ತಿದೆ ಕೈ ಕಾಲು, ಮತಿಯಿನ ನಾನಾದೆ ಪಥವ ತೋರಿಸು ಮುನ್ನ. ಪರಮಾತ್ಮ ಮತಿಯಿನ ನಾನಾದೆ ಪಥವ ತೋರಿಸೋ ಮುನ್ನ, ಸಮರದಿ ಸೆಣೆ ಸಾಡೆನ ಇಷ್ಟ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ. ಪರಮಾತ್ಮ ವಾಸುದೇವ, ಅಂಗ ಪ್ರತ್ಯಂಗಗಳಲ್ಲಿಯೂ ಭೀಕರ ಜ್ವಾಲೆ, ಬೇಸಿಗೆ ಬಿಸಿಲಿನ ಬೆಂದ ತಾವರೆಯಂತೆ ನನ್ನ ಮುಖವು ಬಾಡುತ್ತಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು. ಪರಮಾತ್ಮ ನಾಲಿಗೆ ಹುಡುತ್ತಿರುವುದು, ಗಾಂಡಿಯು ಕೈಯಿಂದ ಕಳಿತು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಪರಮಾತ್ಮ ನಾನು ನೋಡುತ್ತಿರುವುದೇನನ್ನು ಪರಮಾತ್ಮ, ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಲ್ಲಷ್ಟು ಜನರ ದಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದನ್ನು ನೀನು ಬಲ್ಲೆಯ. ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ವಧಿಸಲು ನನ್ನಿಂದಾಗದು. ಅಶಾಶ್ವತ ರಾಜಲೋಭಕ್ಕೊಳಗಾಗಿ ಶಾಶ್ವತ ಧರ್ಮವನ್ನು ನಾಶ ಮಾಡಲಾರೆನು ಪರಮಾತ್ಮ. ಪಾರ್ಥ, ಪರಮಾತ್ಮ ಇಂತಹ ವಿಷಮ ಅವಸಾರದಲ್ಲಿ ಕಶ್ಮಲ ಬಾವು ಹೇಗೆ ಹುಟ್ಟಿತು? ಹಾರ್ಯನಾಗಿ ಹುಟ್ಟಿದ ನೀನು ಅನಾರ್ಯನಂತೆ ವರ್ತಿಸುವ. ತೆರೆದ ಸ್ವರ್ಗದ ಬಾಗಿಲನ್ನು ಬಿಟ್ಟು ನರನೆಂಬ ಹೆಸರಾಗಿ ಹೇಳಿ ಎಂಬ ನಿಂದನೆಯನ್ನು ಹೇಗೆ ತ್ಯಜಿಸುವೆ? ಪಾರ್ಥ, ಇದು ಧರ್ಮಯುದ್ಧ. ನೀನು ಈ ಧರ್ಮಯುದ್ಧದಿಂದ ನಿವೃತ್ತನಾಗಬೇಡ. ಪರಮಾತ್ಮ ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು, ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ಅಸ್ತ್ರ ಶಿಕ್ಷಣವನ್ನು ಕೊಟ್ಟದರು. ಪೂಜ್ಯಾರ್ಹರಾದ ಇವರ ಮೇಲೆ ಅಸ್ತ್ರಗಳನ್ನು ತುಳಿಯುವುದೇ? ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರು. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜಭೋಗವನ್ನು ಅನುಭವಿಸಿ ಇಚ್ಛೆಯು ನನಗಿಲ್ಲ. ಅಶಾಶ್ವತವಾದ ರಾಜಲೋಭಕ್ಕೊಳಗಾಗಿ ಶಾಶ್ವತ ಧರ್ಮವನ್ನು ನಾಶ ಮಾಡುವುದು ನನ್ನಿಂದಾಗದು. ಸಜ್ಜನರ ವಧೆಯು ನನಗೆ ಸಮ್ಮತವಿಲ್ಲ ದೇವಾ. ಯಾರು ಯಾರನ್ನು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದವಾದ ಬಟ್ಟೆಯನ್ನು ಬಿಸಿಟು ಬೇರೊಂದು ಬಟ್ಟೆಯನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವುದು. ಮರಣಕ್ಕೆ ದೇಹ ವಾರ್ಧಿಕ್ಯಾದಿ ಹಂತಗಳು ಪ್ರಾಪ್ತವಾಗುವುದಂತೆ ಮೃತನಿಗೆ ಪುನರ್ಜನ್ಮವು, ಹುಟ್ಟಿದವನಿಗೆ ಮೃತುವು. ಈ ಹಿಂದೆ ನಾನು ನೀನು ಅನೇಕ ಬಾರಿ ಜನ್ಮಗ್ರಹಣ ಮಾಡಿರು. ನನಗೆ ಅವುಗಳ ನೆನಪಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಾಯಾತ್ಮನು, ಪಂಚಭೂತಗಳಿಗೆ ಹೊಡೆಯನು. ಯಾವಾಗ ಅಧರ್ಮದ ಉದ್ಧಾರ, ಧರ್ಮದ ನಾಶವಾಗುವುದೋ ಅಂದು ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಪರಮಾತ್ಮ ಯುದ್ಧದ ಹೆಸರೆತ್ತಿದರೆ ನನ್ನ ಕೈ ಕಾಲುಗಳು ಕಂಪಿಸುತ್ತಿರುವುದು, ನಾಲಿಗೆಯೂ ಒಣಗುತ್ತಿರುವುದು. ನಾನು ಹೇಡಿಯಲ್ಲ ಪರಮಾತ್ಮ, ಆದರೂ ಯುದ್ಧ ಭೀತಿಯಿಂದ ಯುದ್ಧ ವಿಮುಖನಾಗಿರುವನು. ಹೇಳು, ಕ್ಷತ್ರಿಯನಿಗೆ ಯುದ್ಧದ ಹೊರತಾಗಿ ಮತ್ಯಾವ ಕಾರ್ಯವೂ ಇಲ್ಲವೋ? ಪಾರ್ಥ, ಪರಮಾತ್ಮ ಕರ್ಮವು ಮಾನವನ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸಿ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಇಹದಲ್ಲಿ ಸ್ವರ್ಗವನ್ನು, ಪರದಲ್ಲಿ ಕೀರ್ತಿಯನ್ನು ಪಡೆಯುವೆ. ಪಾರ್ಥ, ಪರಮಾತ್ಮ ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ಸಂರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ಪರಮಾತ್ಮ. ಪಾರ್ಥ, ಪರಮಾತ್ಮ ನಾವಿಬ್ಬರು ಲೋಕದಲ್ಲಿ ಅನೇಕ ಸಾರಿ ಜನ್ಮಗ್ರಹಣ ಮಾಡುವೆನು. ನನಗೆ ಅವುಗಳ ನೆನಪಿರುವುದು, ನಿನಗಿಲ್ಲ. ನಾನು ನೀರಿನಲ್ಲಿ ರಸಾತ್ಮಕನು. ನಾನು ಸೂರ್ಯಚಂದ್ರರ ಕಾಂತಿಯು ನನ್ನದು. ಋಷಿಗಳಲ್ಲಿ ಪರಮಾತ್ಮ ಈ ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶ ಆಯಿತು, ಉದಯ ಅಂಧಕಾರವೂ ಹೋಯಿತು. ಹೇ ಯೋಗೇಶ್ವರ, ನಿನ್ನ ಮಹಾವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ಪರಮಾತ್ಮ. ತಥಾಸ್ತು ಪಾರ್ಥ. ಎಂತಹ ಭಯಾನಕ ರೂಪವಿದು! ಮಾನವನ ಚಕ್ಷುಗಳಿಂದ ಇದನ್ನು ನೋಡಲಾರೆನು ಪ್ರಭು. ಕೈ ಕಾಲುಗಳು ಕಂಪಿಸುತ್ತಿರುವು, ನಾಲಿಗೆ ಒಣಗುತ್ತಿರುವುದು. ಹೇ ಯೋಗೇಶ್ವರ,
ನಿನ್ನ ಸುಧಾಮಧುರವಾದ ಮಂದಹಾಸವನ್ನು ತೋರಿಸು ಗೋಪಿಕಾ ವಲ್ಲಭ. ಎನ್ಮನವು ಚಂಚಲದ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಸ್ಥಿರಚಿತ್ತವಾಯ್ತು ದೇವಾ. ಕಿಂಕರನ ಪೊರೆಯೋ ಕರುಣಾಮೂರ್ತಿ ನಿನ್ನ ಸೌಮ್ಯ ರೂಪವ ತೋರೋ. ಶರಣೋ ಶರಣೋ ಗಿರಿದಾರೇ ಗಿರಿದಾರೇ. ಹೇ ಪರಮಾತ್ಮ, ಶರಣರ ಪೊರೆಯೋ ಜೀವನ ನಿಧಿಯೇ. ಹೇ ಪರಮಾತ್ಮ, ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ. ಹೇ ಪರಮಾತ್ಮ, ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸೋನೆ ರಾಧಾರಮಣ, ಮುಕ್ತಿಯ ಕರುಣಿಸೋನೆ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಹೇ ಪರಮಾತ್ಮ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಚರಣದಿ. ಹೇ ಪರಮಾತ್ಮ, ಜೋಡಿಸಿ ಕರಗಳ ಬೇಡುವೆ ಚರಣದಿ. ಮಾಡು ಕೃಪೆಯನು ಪಾಮರನೊಳು ಮಾಡು ಕೃಪೆಯನು. ಹೇ ಪರಮಾತ್ಮ, ಮಾಡು ಕೃಪೆಯನು ಪಾಮರನೊಳು ಮಾಡು ಕೃಪೆಯನು. ಬೇಕರ ರೂಪದ ಬೇಗೆಯ ಸೈದೆ. ಹೇ ಪರಮಾತ್ಮ, ಬೇಕರ ರೂಪದ ಬೇಗೆಯ ಸೈದನು. ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸೋನಿ ರಾಧಾರಮಣ, ಮುಕ್ತಿಯ ಕರುಣಿಸೋನೆ ಕರುಣಿಸೋನೆ ಕರುಣಿಸೋನೆ. ಭಯವನ್ನು ಬಿಡು ಪ್ರಾಣಸಕ, ಶಂಖಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಅರ್ಜುನ, ತೆಗೆದುಕೋ ಧನುರ್ಬಾಣಗಳನ್ನು, ಮೊಳಗಿಸು ಸಮರಗೀತೆ. ಆಜ್ಞೆ ಮಾಧವ. ಬೇಗನೆ ಯುದ್ಧಕ್ಕೆ ಸಿದ್ಧನಾಗ. ಎಲ್ಲಿರುವೆ ಬೇಗ ಬರ. ಸುಂಬರಾಗೋರು ಕೋದರ ಅಡಿಗೆ ಪಟ್ಟಂಗಿ, ಬೇಗನೆ ಯುದ್ಧಕ್ಕೆ ಸಿದ್ಧನಾಗು. ಬೇಗನೆ ಯುದ್ಧಕ್ಕೆ ಸಿದ್ಧನಾಗು. ಸಿದ್ಧನಾಗೋ ದುರ್ಯೋಧನ. ಪರಮಾತ್ಮ, ಭೀಮನನ್ನು ಕಾಪಾಡಿ. ಭೀಮಸೇನ, ಕಾಪಾಡು. ಭಲೆ ಭಲೆ ದುರ್ಯೋಧನ, ಕ್ಷಣಕಾಲ ವಿಶ್ರಾಂತಿ ಎಂದು ಭೀಮಸೇನ. ಭೀಮಸೇನ,
ಹಿಂದೆ ದ್ರೌಪದಿಯ ವಸ್ತ್ರಾಪಹರಣ ಕಾಲದಲ್ಲಿ ನೀನು ಶಪಥ ಮಾಡಿದಂತೆ ಶೌರ್ಯದಿಂದ ತೊಡೆಯನ್ನು ತಟ್ಟಿ ಕಾಳಗವನ್ನು ಮಾಡು. ಈಗ ನನಗೆ ನೆನಪಿಗೆ ಬಂತು. ಎಲ್ಲವೋ ದುರ್ಯೋಧನ, ಯುದ್ಧಕ್ಕೆ ಸಿದ್ಧನಾಗ. ಎಲ್ಲವೋ ದುರ್ಯೋಧನ, ಯುದ್ಧಕ್ಕೆ ಸಿದ್ಧನಾಗು. ಎಲ್ಲವೋ ದುರ್ಯೋಧನ, ಎಲ್ಲರೂ ಬರ್ರಿ ಪಾತ್ರಧಾರಿಗಳು ಪ್ರತಿಯೊಬ್ರು. ಹಾಗಾದರೆ ನನ್ನ ಜನ್ಮವು ಸಾರ್ಥಕವಾಯಿತು. ಆದರೆ ಈ ಪರಾಜಯ, ಇದು ಪರಾಜಯವಲ್ಲ, ವಿಜಯ. ಕೃಷ್ಣ, ಇದು ನನ್ನ ವಿಜಯವಲ್ಲ, ನಿನ್ನ ವಿಜಯ. ದುರ್ಯೋಧನ, ಇದು ನನ್ನ ವಿಜಯವೂ ಅಲ್ಲ, ನಿನ್ನ ವಿಜಯವೂ ಅಲ್ಲ, ಧರ್ಮದ ವಿಜಯ. ಹಾಗಾದರೆ ನನ್ನ ಜನ್ಮವು ಸಾರ್ಥಕವಾಯಿತು. ಜಯ ಮಂಗಳದಾಯಕ ಹರಿಯೇ, ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾಯಕ ಹರಿಯೇ, ಜಯ ಪಾವನದಾಯಕ ಹರಿಯೇ, ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾಯಕ ಹರಿಯೇ, ಜಯ ಮಂಗಳದಾಯಕ ಹರಿಯೇ. ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ ಶ್ರೀಲೋಲಾ ಜಯ, ಜಯ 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 ಮಂಗಳದಾಯಕ ಹರಿಯೇ, ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾಯಕ ಹರಿಯೇ, ಜಯ ಪಾವನದಾಯಕ ಹರಿಯೇ, ಜಯ ಮಂಗಳದಾಯಕ ಹರಿಯೇ, ಜಯ ಮಂಗಳದಾಯಕ ಹರಿಯೇ. ಮಂಗಳಂ ಜಯ ಶುಭ ಮಂಗಳಂ, ನಾರಾಯಣನಿಗೆ ಶುಭ ಮಂಗಳಂ. ಮಂಗಳಂ ಜಯ ಶುಭ ಮಂಗಳಂ, ನಾರಾಯಣನಿಗೆ ಶುಭ ಮಂಗಳಂ. ಮಂಗಳಂ ಜಯ ಶುಭ ಮಂಗಳಂ, ನಾರಾಯಣನಿಗೆ ಶುಭ ಮಂಗಳಂ. ಮಂಗಳಂ ಜಯ ಮಂಗಳಂ, ಶುಭ ನಾರಾಯಣನಿಗೆ ಶುಭ ಮಂಗಳಂ. ಈಶ ಮಹೇಶಗೆ ಶುಭ ಮಂಗಳಂ, ಈಶ ಮಹೇಶಗೆ ಶುಭ ಮಂಗಳಂ. ಈಶ ಮಹೇಶಗೆ ಶುಭ ಮಂಗಳಂ, ನಾರಾಯಣನಿಗೆ ಶುಭ ಮಂಗಳಂ, ನಾರಾಯಣನಿಗೆ ಶುಭ ಮಂಗಳಂ. ಮಂಗಳಂ ಜಯ ಶುಭ ಮಂಗಳಂ, ನಾರಾಯಣನಿಗೆ ಶುಭ ಮಂಗಳಂ, ನಾರಾಯಣನಿಗೆ ಶುಭ ಮಂಗಳಂ, ನಾರಾಯಣನಿಗೆ ಶುಭ ಮಂಗಳಂ. ಜೈಂದಿರಾ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ವೆಂಕಟೇಶ್ವರನ ಪಾದಾರ್ವತಿ ಗೋವಿಂದ, ಸತ್ಯ ಸಂಕಲ್ಪನಾದ ಶನಿದೇವರ ಪಾದಾರ್ವತಿ ಗೋವಿಂದ, ಮಂಜುನಾಥ ಸ್ವಾಮಿ ಪಾದಾರ್ವತಿ ಗೋವಿಂದ, ಆಂಜನೇಯ ವರದ ಗೋವಿಂದ, ಪಾರ್ವತಿ ಪದೇ. बोलो भारत माता की, बोलो भारत माता की, बोलो भारत माता की. ಶ್ರೀ ರಾಮೇಶ್ವರ ಬೀರೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಕ್ಕೆ, ಶ್ರೀ ರಾಮೇಶ್ವರ ಬೀರೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಕ್ಕೆ, ಶ್ರೀ ರಾಮೇಶ್ವರ ಬೀರೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಕ್ಕೆ.